ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಆಶ್ರಿತ ವತ್ಸಲ ನಾರಾಯಣ ಸತ್ಯನಾರಾಯಣ ಹರಿ ಓ ಹರಿ ಓ ಹರಿ ಓ ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಸತ್ಯನಾರಾಯಣ ಇಷ್ಟ ದೈವವು ನೀನೆ ನಾರಾಯಣ ಈಶ್ವರನು ನೀನೆ ನಾರಾಯಣ ಇಷ್ಟ ದೈವವು ನೀನೆ ನಾರಾಯಣ ಕಟ್ಟಲ ಬಾಳೆ ಬರೆದು ಸುತ್ತಲ ಇಡೀ ಜೀವನದ ದರ್ಶನನೇ ಉಂಡುಗೆ ಪರಿಶುದ್ಧವಾಡುಂಡುಗೆ ದೇವರ ಸಾನ್ನಿಧ್ಯ ಉಂಡುಗೆ ಸದಾಕಾಲ ಮಾಡು ಕರ್ಮವ ಯೋಗಿಯಾಗಿ ಮಾಡು ಕರ್ಮವ ಈ ಕರ್ಮ ಹೆಚ್ಚಿನ ಉಂಟು ಪುಣ್ಯ ಕರ್ಮ ಅವಳು ಪಾಪ ಕರ್ಮ ಅವಳು ಈ ಓಡುಕೊಂಡಲಾವು ನಿನ್ನ ನಾಡೋದು ಬರ್ಬಿಡು ಈ ಪೂಜೆ ಮಲ್ಪಾವು ಐದ ಪುಣ್ಯ ಫಲ ಖಂಡಿತ ನಿಂತು ಬಿಕ್ಕೊಂಡು ಬಣ್ಣದ ಬಂಟೇರು ರಾಜರು ನಿಮಗೇನು ಏನು ಪ್ರಸಾದ ಕೊಡಿ ದೇವಿಯರು ಮತ್ತೊಂದು ಕೊರಿಯರು ಕಾರಣ ಯಾರು ಪೂಜೆ ಮಲ್ಪ ದೇವಿ ಹೆಚ್ಚೆ ಹೆಚ್ಚಿಲಕ್ಕಾವಡು ರಾಜರು ಪ್ರಸಾದ ಕೊರಿಯರು ಸಪಾದ ಮತ್ತೊಂಡೆ ಇರಡೆ ಬಂತೆ ಬಿಡದಿ ಆಯ್ತು ಲೀಲಾವತಿಗೆ ಪ್ರಸಾದ ಕೊರಿಯೇ ಸಂತತಿ ಪ್ರದವಾಯಿತು ಪೂಜೆದ ಪ್ರಸಾದ ಆಮಂಡಿ ಆಳು ಭಕ್ತಿರದವರ ಪ್ರಸಾದ ಸ್ವೀಕಾರ ಬಂದಳು ಒಂಜಿ ವರ್ಷದ ಉಳಾಯಪ್ಲೆ ಒಂಜಿ ಫುಟ್ಬಾಲ್ ಲ್ಯಾಂಡ್ ಕಲಾವತಿ ಬಟ್ ನಾಮಕರಣ ಮುಗಿಯದು ನಾಮಕರಣ ಮಲ್ಪುರದ ಲೀಲಾವತಿ ಭಂಡಾಳಿಗೆ ಒಂಜಿ ಪೂಜೆ ಬರಗೆ ಬಂಟ ಒಂಜಿ ಮಲ್ತು ಬಿಡ್ತಾನ ಆಯ್ ಬಟ್ಟಿ ಯಾರು ಪೂಜೆ ಮಲ್ಪು ಬಂದಿದ್ರು ದೇವರ ಯಾಕೆ ಮಲ್ಪು ಮಾಡ್ತೇನ ದೇವರು ಕಾಪಾಡು ದೇವರು ಕಾಪಾಡು ಬಂದು ಯಾರು ಬಂಡ್ಲಕ್ಕ ಬಂಟಿದ್ದೆ ದೇವರು ನಮ್ಮನ್ನು ಕಾಪಾಡು ದೇವರು ರಕ್ಷಣೆ ಮಲ್ಪಡು ಈ ಬಾಲ್ಯ ಬಂದು ಮತ್ಮ್ಯಾರು ಉಂಡತ್ತೋ ಆ ಮತ್ಮ್ಯದ ಸಮಯಗಳು ವೈಭವ ಅವರ ಮಲ್ಪುಗ ದೇವರ ಖಾತೆ ಗೂಡಾಯಿ ಚಿತ್ತಿ ಸಂಪತ್ತನ್ನು ಕೊರಿಯದು ಗೂಡಾಯಿ ಚಿತ್ತಿ ಅಷ್ಟ ಸೌಭಾಗ್ಯ ಕೊರಿಯದು ಬಾಲ್ಯ ಮತ್ಮ್ಯಾರ ರತ್ನ ಕಾಂಚನಪುರ ಪಟ್ಟಿ ಚಿತ್ತಿ ಊದ ಶಂಕಬಿತಾ ಪಟ್ಟಿ ಸಾಹುಕಾರ ನಮಗೆ ಧನಪಾಲೆ ಎಂದು ಆಣೆ ಈ ಕಲಾಪತಿ ಮತ್ಮ್ಯಾರ ಇರೋ ವರ್ಷ ಬೋದು ನಾ ತೋರ್ತಾಯಿನಾಗ ಮಕ್ಕಳಿಗೆ ವ್ರತ ವಿಚಾರ ಮದತ್ವ ವೆಂಕಟ ಬಂದಾಗ ವೆಂಕಟರಮಣ ಪುರದ ವಿಚಾರ ಲೀಲಾವತಿ ಗ್ರಾಮದತ್ವದಲ್ಲೂ ಕಷ್ಟಪ್ರಾಪ್ತಿ ಏನು ಹೊತ್ತುಕೊಂಡು ದೇವರ ನೆನೆತ್ತೇರು ಕಷ್ಟಪ್ರಾಪ್ತಿ ಆವಡು ದೇವರ ಮುಂಚೆ ಪೂಜೆ ಕಮ್ಮಿ ಆಟ ದೇವರ ದಾಯ ನೆನೆತ್ತೇರು ದೇವರ ದಾಯ ಭಕ್ತರೇ ಕಷ್ಟ ಕೊಡ್ತೇರು ಭಕ್ತ ಪ್ರಹ್ಲಾದೆ ನಾರಾಯಣ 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 ಪಂಡಿತಿದ್ದೆ ಆ ಮಂತ್ರೋಪದೇಶ ಎತ್ತೊಂದು ಪುಟ್ಟಿನತ್ತ ಮಂತ್ರೋಪದೇಶೊಂದು ಗರ್ಭೋಡುನಗನೇ ಮಂತ್ರೋಪದೇಶದೊಂದು ಪುಟ್ಟಿದ್ದಿ ಭಕ್ತ ಪ್ರಹ್ಲಾದಗೆ ಕಷ್ಟ ಕೊರಿಯರು ದೇವರು ದಾಯ ಕಷ್ಟ ಕೊರಿಯರು ಭಕ್ತರಿಗೆ ಕಷ್ಟ ಕೊಡುವುದು ಲೋಕವು ತನ್ನ ಮಹಾತ್ಮೆಂತೋ ಜಾಗರಿಗೆ ಕಡೆಯಿತು ಭಕ್ತಿನ ಕಷ್ಟಣ ಮಲ್ಪೇರಿಗೆ ಕಷ್ಟ ಪ್ರಾಪ್ತಿ ಯಾವಡು ದೇವರ ನೆನೆಸಿನ ಸಂಕಲ್ಪನೆ ಯಾವ ಈ 60 ಸಾಧು 60 ಲೆಕ್ಕೊಂಡಿ ರತ್ನಸಾರಪುರ ಪಟ್ಟಿ ಊರಿಗೆ ಹೋಗಿ ವ್ಯಾಪಾರ ಮಾಡ್ಕೋ ಬಲ ಗಂಡು ಕಪ್ಪಲು ಓಡು ಓಡು ಆಯ್ತು ಕನಕಾಜರು ವಜ್ರ ಈಡೂರಿ ಆದರು ರತ್ನಸಾರಪುರ ಪಟ್ಟಿ ಊರಿಗೆ ಹೋಗಿ ಆ ಊರದ ಅರಸೇ ಚಂದ್ರಕೇತು ಮಾಡಿದ್ವಿ ಅರಸನ ಅರಮನೆಗೆ ಹೋಯಿಗೆ ಐಕೆ ಹೆಣ್ಣಿ ಚಿತ್ತಿ ಆಭರಣ ಆದಳೆ ಕೊರಿಯಗೆ ಐಕಾಪಿ ಚಿತ್ತಿ ಗಿರಾಯಿ ಚೆತ್ತೊಟ್ಟೆಗೆ ಕಪ್ಪಲು ಹಿಡಿದು ಬಂದು
ಅಂಟೆ 60 ಉಳಿದ ದಿನನೇ ಅರಮನೆಗೆ ಹೋಯ್ನಿಟ್ಟು ಭಾರಿ ವ್ಯಾಪಾರ ಅಂಟೆ ನಾ ದಿನ ಒಂದು ಕೈ ಊರು ನಮ್ಮ ரெண்டு ಮಾಡುದು ಉಳಿ ಎತ್ತದ ಬರಲಿ ಕಪ್ಪಲ್ದ ಕೈತಾಳೆ ಆದಿ ರಾತ್ರಿ ರಾಜನ ಖಜಾನೆ ಕಳುವೇರು ಹೋಗಿ ಉಳಾಯಿ ಹೋದ್ರೆ ಬಹಳ ಜಾಗ್ರತೆಯಲ್ಲಿ ಹೋದಿರು ಕಳುವೇರು ಬಿದಾಯಿ ಬಂದಾಗ ದಾನ ಶಬ್ದ ಆಡ್ತದೆ ಖಜಾನೆ ಕಾಪುಣಕ್ಕೆ ಎಚ್ಚರಿಕೆ ಆಡಿ ಕಳುವೇರಿನ ವೆರಿಬತ್ತಿಯರು ಕಳುವೇರು ಭಾರತ ಬರ್ಪುಣಿ ಒಡೆ ಸುಜಂತ ಬರಿ ಸುಜಂತವರಿಗೆ ಎದುರು ಸುರೇ ಉಂಟು ಸುರೇಕು ಮೂರುಣಿಯ ಇರದಿದ್ದು ಖಜಾನೆ ಕಾಪುಣಕ್ಕೆ ರೀಕಿಟ್ಟ ಜೈಲಿಗೆ ಮೂರುಣಿಯ ಗಟ್ಲಾ ಕೊಡ್ತಿ ಈ ಸೊತ್ತೊಳೆ ಪುರ 3 ದಗ್ಗ ಬದುಕಿದರೆ ಬೇಡಿ ತಿಂದೇವು ದಗ್ಗೇರು ಸೊತ್ತೊಳೆದು ಪುರ ದಗ್ಗೇರು ಕಳೆದರೆ ತಪ್ಪ ಒಂದು ಬೈಯರು ಖಜಾನೆ ಕಾಪುಣಗಳು ಬದ್ದು ದ್ವೀನಗಂಬಳು ರಾಜರಾಜಿ ಕಾಸು ರಾಜನ ಖಜಾನದ ಸೊತ್ತುಗಳು ಕೂಡ ಪೂರ್ಣುಂಡು ಕಳುವೇರು ಮುಳೆ ಉಪ್ಪೋಡು ಏರಾಯುವೇರು ಜೈಜರು ಹೋಯ್ತೊಂದು ಹೋಯರು ರಾಜನ ಎದುರು ಗೊತ್ತಾಯಿರು ರಾಜ ವಿಚಾರಣೆ ಮಾಡ್ತೀವಿ ಮಗೆರಡು ಬೇರು ಹೊತ್ತಿನಗಳು ಹೊರಗುರುದಗಳು ಇನಿಯ ಕಳ್ಳತನ ಆಗ್ತದೆ ಮಕ್ಕಳೇ ಉಪ್ಪೋಡು ಮಕ್ಕಳ ಸೊತ್ತುಗಳು ಪೂರ ಖಜಾನೆಗೆ ಯಾವತ್ತು ಮುಡಿಯೇ ರಂಗಂಗರೋದಿ ರಾಜಾನಾಂ ರಂಗಮೇವ ಚ ನಟುನಾಯನ ಬಟ್ಟುಡುಗಳಲ್ಲ ಬಟ್ಟುಡಿಚಿನ ನಟುನಾಗ ಮಲ್ಕಲ್ಲ ದೇವರಿಗೆ ಹಾಕುಣಗೆ ಈ ಪ್ರಕಾರ ಕಷ್ಟಪ್ರಾಪ್ತಿ ಆಡಲಿ ಕಲಾವತಿಗಳ ಲೀಲಾವತಿಗಳ ಉರುಳೇರು ಮಗಳನ ಮತ್ನೆಲ ಕಾಲುಡು ಲೀಲಾವತಿಗಳ ಭುಜದ ವಿಷಯ ಮನಸ್ಸು ಹೋದುಂಡು ಹಳೆಗಳ ಕಷ್ಟಪ್ರಾಪ್ತಿಯ ಪುಣ್ಯಚ್ಚ ಅಂತ ಬಣ್ಣಗ ಇಲ್ಲಡೆ ಇಜ್ಜಂದೇ ಉಪ್ಪುನಗ ಹಾಕುಡು ಸರೊಡೆ ಪುಣ್ಯ ಮನದಾಗಿ ಒಣದು ಮಲ್ಕೊಡ ನಟುಡ ಇದ್ದಿದ್ದಿ ಪರಿಸ್ಥಿತಿ ಬರ್ಕೊಡುಗೆ ಕಷ್ಟ ವಾವ ನಮ್ಮನೆಡು ಬರ್ಕೊಡು ನಂಗೆ ಗೊತ್ತೇ ಆಗ್ಬಿಟ್ಟು ನಮ್ಮ ಪೂರ ಅನುಕೂಲ ಉಡುಪ ಎಟ್ಟೆಡುಪ ಪೂರ ಬರುಡುಪ ಎಲ್ಲ ಹೆಚ್ಚಿನ ಹಾಕುಡು ಎಕ್ಕಳೆ ಗೊತ್ತಿದೆ ಕೇರಳ ಅಡಿನೆಲ್ಲ ಮಡಿಕೇರಿ ಅಡಿನೆಲ್ಲ ಒಳ್ಳೆ 10 ಎಕರೆ ಇತ್ತಿನ ಕೂಡ ಇತ್ತಿ ಸಾಲ ಇತ್ತಿನ ಕೂಡ ಅದು ಹೋಯ್ತು ಬಣ್ಣಗ ಪ್ರಕೃತಿ ಬೊಕ್ಕ ದೈವ ಚಿತ್ತ ಎಚ್ಚ ಉಂಟು ತೇನವಿನ ತೃಣಮಪಿ ನಾಚಲತಿ ಬಣ್ಣ ಮಕ್ಕಳು ಬೋದು ಬನ್ನಾಗ ಕಲಾವತಿಲ ಗಿಲಾವತಿಲ ಇಲ್ಲಟ್ಟು ಬನ್ನಾಗ ಇಲ್ಲಟ್ಟು ದಾಲಾಯ್ತಿ ಮನದಾಂಟು ಇಲ್ಲಿಗಡೆ ಕೆಲಸಕ್ಕೆ ಬೋಪಿನ ಅನಿವಾರ್ಯತೆ ಬರ್ಪಾಗ್ಲಿ ಜೀವನ ಮಕ್ಕಳ ಕೆಲಸ ಮಾಡ್ಬೋದು ಮಕ್ಕಳ ಇಲ್ಲಡೆ ಕೆಲಸದ ಕೆಲಸದಾಗ ಬಿಡ್ತೀವಿ ಅಕ್ಕಳ ಮಕ್ಕಳು ಹೋಗ್ಲಿ ಅಕ್ಕ ಕಡೆ ಕಲಾವತಿ ಜಿದ್ದಿ ಒಂಜಿ ದಿನ ಒಂಜಿ ಇಲ್ಲಡೆ ಹೋತಾಳು ಅವರು ಸತ್ಯನಾರಾಯಣ ದೇವರ ಪೂಜೆ ಹಳೆ ಸತ್ಯನಾರಾಯಣ ಪೂಜೆ ವಿಜಯನೇ ಗೊತ್ತು ಆಳು ಪೂಜೆ ಹೊರಗೆ ಬಟ್ ಪ್ರಸಾದ ಬಂದೊಟ್ಟಾಳು ಇಲ್ಲಡೆ ಬಂದಳು ಅಮ್ಮಗ ಕೊರಿಯಾಳು ಅಮ್ಮ ಯಾರು ಬೈಲ ಇಲ್ಲ ಸಕಲ ಕಂಡ ದೂರ ಬಂದು ಬಿದ್ದಿದ್ದಿ ರಥ ಇಟ್ಕೊಂಡು ಪೂಜೆ ಇಟ್ಕೊಂಡು ಕಂಡದು ಪ್ರಸಾದ ಕೊಟ್ಬಾಳುದು ಸತ್ಯನಾರಾಯಣ ಪೂಜೆಗೆ ಸತ್ಯನಾರಾಯಣ ದೇವರನ ಪೂಜೆಗೆ ಸಭಾದಲ್ಲಿಟ್ಕೊಂಡು ಬಣ್ಣಗ ಅಮ್ಮಗ ಕಂಡು ಬಳ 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 ನೀರು ಬರ್ತುಂಟ ಮಗಳೇ ನಿರಳದವರ ಎಂದು ನೆನಪಾವಡಾಂಡು ಈ ಪುಟ್ಟಿಯರ ದುಡ್ಡು ಕರಕೆ ಬಟ್ಟ ಸಂತತಿ ಬೋಡು ಸತ್ಯನಾರಾಯಣ ದೇವರನ ಪೂಜೆ ಮಲ್ಕುವ ಮಾಡ್ತದೆ ಇನಿಮುಟ ಮಂಗುಜ ಪೂಜೆ ನಾಮಕರಣ ಮಲ್ಪನಾಗ ಒಳ್ಳೆಯ ಅಮ್ಮೇರು ಮತ್ತೊಂದು ಸಂದರ್ಭಗಳು ಮಲ್ಪುವ ಮತ್ತೆ ಗಾಯನ ಎಕ್ಕಳೆ ಮದತ್ತೆ ಪೋಟು ಈ ಪೂರ ಕಾಲ ಕರೆಯಿಟ್ಟು ಓಡ್ ಪೋಯಲು ಇಚ್ಚಿನ ಕತೆ ಒಯ್ಯಲಾದ ಸುದ್ದಿ ಎಕ್ಕಳೆದು ಪರ ಓದೆ ರಾತ್ರಿ ಸುದ್ದಿ ಇಚ್ಚಿ ಸುಮಾರು ಸಮಯ ಆಂಡು ನೀ ಎಂಕುಳ್ಳ ನಟುಣ ಪರಿಸ್ಥಿತಿ ಉಳ್ಳ ಎಂಕುಳ್ಳ ಕತೆ ಎಕ್ಕಳೆ ಗೊತ್ತುಚ್ಚಿ ಎಕ್ಕಳ ಕತೆ ಎಕ್ಕಳೆ ಗೊತ್ತುಚ್ಚಿ ಈ ದೇವೇರಿನ ಮೂಲಕ ಈ ಪೂಜೆ ನೆನಪು ಮಾಡ್ತು ಕೊಡ್ತಿರುತ್ತಾಂಡ ದೇವರವರನ್ನೇ ಕಷ್ಟವೇ ಯಾವು ನಟ್ಟುದಾಂಡದ ಸರಿ ಒಂಜಿ ಬರಕ್ಕೆ ಚುನಾವಣೆ ಅಟ್ಟೆ ನಲ್ಲಿ ನಟ್ಟುವರಿಗೆ ಹೊರಗೆ ತೀರ್ತಾ ಇರೋದು ಸಹಾಯ ಮಾಡ್ತಾರೆ ಚಿತ್ತಿ ಕಾದ್ರೆ ಬಹಳ ಭಕ್ತಿರದವರ ಕೃಷ್ಣದವರ ಸತ್ಯನಾರಾಯಣ ದೇವರ ಪೂಜೆ ಮಲ್ಪಾವೆ ಕೂಡ ಪ್ರಾರ್ಥನೆ ಮಾಡ್ತಿದ್ರು ದೇವರೇ ಬರವರು ಬೋಯಿನಗಳ ಸುದ್ದಿ ಗೊತ್ತುಚ್ಚಿ ಎತ್ಕೊಂಡು ಕಟ್ಟೋಡುಲ್ಲ ಬೋಯಿನಕ್ಕೂ ಕ್ಷೇಮವಾದ ಭಕ್ತಿರುಂದಾಂಡ ಮಕ್ಕಳನ್ನ ಮೋಡಿಡುತ್ತೀರು ಭಕ್ತಿ ಸುದ್ದಿ ಕೇಳಿಕೊಂಡೆ ಕೊಡಂಜಿ ಪೂಜೆ ಮಲ್ಪಾವ ದೇವರು ಹೊರಗೆ ಸ್ವೀಕಾರ ಮಾಡ್ತೀರು ರಾಜನ ಸ್ವಪ್ನೋಡು ದೇವರ ಪ್ರತ್ಯಕ್ಷ ಆಯಿರು ರಾಜ ಕೆಲವು ವರ್ಷ ಮುಂದೆ 2 ಜನ ಬೇರೆ ಕಡೆ ಜೈಲು ಮಾಡ್ದ ಹೊರಗಡೆ ಬಂತು ದೇವರನ್ನ ಆದೇಶ ಆಟದನ ರಾಜ ಹಣವಲ್ ಪೂಜೆ ಮನದಾನಿಗೆ ಸಭೆಲೆತ್ತಿ ವ್ಯಾಪಾರಿಣಿ ನೆಪುಡಾಯಿ ಓ ವ್ಯಾಪಾರಿಗಳು ಆ ಹುಡುಗ ಎಂದು ಗೊತ್ತಿದ್ದಿ ಆರೋಪ ಬಂದು ಕಳ್ಳತನದ ನಿಖಿಲನೆ ಜೈಲು ಮಾಡಿದೆ ಆಟ ಈ ಹಣದ ದೈವಾದೇಶ ಆಗ್ತದೆ ಹೊರಗಡೆ ಬಂದ್ಕೊಡುದು ಹೊರಗಡೆ ಬಂದ್ಕೊಳ್ತದೆ ದೇವರನ್ನ ಆದೇಶ ಆಗ್ತದೆ ಬಂದ ದೇವರನ್ನ ಅನುಗ್ರಹ ಆಗ್ತದೆ ಬಂಡದ ಲೆಕ್ಕ ದೇವರ ಅನುಗ್ರಹ ಆಯಿ ಮುಖ ನಿಮ್ಗೆ ಕೊಡುತ್ತಾರೆ ಅಲ್ಲಿ 2 ಕಂಬದ ಕಟ್ಟಾದೆ ಗೋಡು ಆಯ್ತಿದ್ದಿ ಧನ ಕನಕ ದ್ರವ್ಯ ಧಾನ್ಯ ದವಸ ಕೂಡ ಬಿಜಾದೆ ಸಂತೋಷ ಹೊಡೆದ ಅವರ ಬಿರಾಟ್ಲೆ ಆಡಲಿಕ್ಕೆ ಊರು ಬಿರಾಟಲು ದೇವರನ್ನ ವಿರುದ್ಧವಾಗಿ ಹೆಚ್ಚಿನ ಕೆಲಸ ಮಾಡ್ತಾರೆ ಐದರವರ ನಿಖಲಿಗೆ ಈ ವರ್ಷ ಜೈವಿತ ಯೋಗ ಬರ್ತದೆ ದೇವರನ್ನ ದರ್ಶನ ಮತ್ತೊಂದು ಬೋಲೆ ದೇವರನ್ನ ಪ್ರಸಾದ ಎತ್ತೊಂದು ಬೋಲೆ ಪೂಜೆ ಮತ್ತೊಂದು ಬೋಲೆ ಒಂಜಿ ಅದಕ್ಕೆ ಹೋಗಿ ಹೊರ ಬುಡಿಯತ್ತ ಹೊರ ಬೇವು ಬುಡಿಯತ್ತ ಹೋಯ್ ಬಿದಾಯಿ ಹೋಯ್ ಸಂಪದ ಗುಂಡ ಗೋಡ ಇತ್ತಿ ಸಂಪತ್ತು ರಾಶಿ ರಾಶಿ ಉಂಟು ಅದು ಕಟ್ಟಿತ್ತು ಎಂಟು ವ್ಯಾಪಾರ ಮತ್ತೊಂದು ಇರ್ತದೆ ಇದು ಸಂಪಾದನೆ ಮಾಡ್ತಾರೆ ಆತ್ವ ಎಂಟು ಊರನ್ನ ನೆಟ್ಟೆ ಆತ್ಮಿಕದಲ್ಲಿ ರಾಶಿ ದೇವರನ್ನ ಆದೇಶ ಆಗ್ತದೆ ರಾಜ ಬಿಡುಗಡೆ ಮಲ್ಪಾಗ್ರೆ
ಸರಿ ಬಿಡಾಡುದ ಅವಾಗ ದೇವರನ್ನೇ ಬಾಬುಜಿ ದೇವರ ಸನ್ಯಾಸಿಗಳು ಕೊಡು ಬರ್ತಾರೆ ವಿಚಾಂದೇಹಿ ವಿಚಾಂದದ ಧಾನ್ಯಾಂಡಲ ಕೊಡ್ಲೇನೆ ಧಾನ್ಯಾಂಡಲ ಕೊಡ್ಲೆ ಅಕ್ಕ ಧಾನ್ಯಾಂಡಲ ಕೊಡ್ಲೆ ಅಮ್ಮ ಬಣ್ಣದ ಸನ್ಯಾಸಿಗಳು ಕೊಡು ಬರ್ತಾರೆ ದೇವರ ಮಣ್ಣ ಮೊದಲೇ ಗೊತ್ತುಂಟ ಅದು ಬಟ್ಟಿ ಓ ಸನ್ಯಾಸಿ ಎಂಕುಲು ಭಾರಿ ದೂರದ ಬೊಯ್ಯದ ಊರುದ ಮರುಭೂಮಿಡ್ದು ಬೈದ ಎಂಕುಳ್ಳ ಊರು ಪುಡ್ಬೇರೆ ಕೂಡ ಆಯ್ತು ಗೊತ್ತೋದಿ ಊರು ಬೆಜಕ್ರೆ ಕಣಕ್ಕೆ ಪೂರ ಕಪ್ಪಲಡು ನಿಜ ಓದ್ಕೋದಿಲ್ಲ ಇಂಚಿನ ಊರು ಕಪ್ಪಲಡು ಊರು ಬೆಜಕ್ರೆ ಕಣಕ್ಕೆ ಆವಡಪ್ಪ ಆವಡಿ ಬಟ್ಟೆ ಸನ್ಯಾಸಿ ಸತ್ಯಂ ಭವತು ದೇವತ ಸನ್ಯಾಸಿ ಹೋಯ್ ಒಂಜಿ ಮರದ ಮುಂದೆ ಕಣ್ಣು ಮುಚ್ಚಿ ಧ್ಯಾನ ಬಂದುಕೊಂಡೆ ಕಾದಲ್ಲ ದರಬಾರಿ ಬಿಡಾಡಿ ಕಪ್ಪಲು ಬಿಡಾಡ್ದ ಏನಂದ್ರೆ ಅದು ಪಂಡೆ ಇರುವಂತಲ್ಲ ಸಂಪತ್ತು ಕೊಡ್ತೇನೆ ಲೆಕ್ಕ ಬಂತು ಕುಲೋದು ಬಾಕಿ ದುಂಡ ಹೆಚ್ಚಿನ ಒಂದು ಈ ಊರು ಬೇಜಕರ ಗಣದ ರಾಶಿಗೆ ಮುಂದೆ ಹೆಚ್ಚಿನ ಆಟು ಎಕಡೆ ಸಂಪತ್ತಿರ್ತದೆ 60 ಪಟ್ಟಿ ಆ ಸನ್ಯಾಸಿ ದಾನ ಕೇಳಿ ಈ ಮಂಡಲ ಊರು ಬೇಜಕರ ಗಣದ ರಾಶಿ ಆಯ ಪಂಡೆ ಆವಡ ಪಂಡೆ ಇದಾತು ತಿರಿಶಾಪ ಕೂಡ ಸನ್ಯಾಸಿಗಳ ಕೂತು ನಟ್ಟೋಡು ಇರವತ್ತಿ ಸನ್ಯಾಸಿನ ಕಾರು ಗಟ್ಟ ಗುರಿಯ ಸ್ವಾಮಿ ತಪ್ಪಾಂಟು ಕಣ ಮಾಡ್ತಾರೆ ಸುಳ್ಳು ಬಂಡ ಸನ್ಯಾಸಿ ಬಟ್ಟಿ ಸುಳ್ಳು ಬಂಡವರು ಎತ್ತು ಕೈಸಿ ಕಾದು ಈ ದೇವರಿಗೆ ಸುಳ್ಳು ಬಂಟ ಸರಸ್ವತಿ ಕೊರಟ ಸತ್ಯನಾರಾಯಣ ದೇವರ ಪೂಜೆ ಮಲ್ಪೆ ಬಂಡ ದೇವರು ಸರಸ್ವತಿ ಕೊರಿಯದು ನಾಮಕರಣ ಮಲ್ಪದಿಂದ ಹೊಡೆದು ಮಂಡಳ ಪೂಜೆ ಮಲ್ಪುಗ ಇಷ್ಟ ಕೊಟ್ಟು ಮತ್ತದ ಹಬ್ಬಗ ಮಲ್ಪುಗ ಮಂಡ ಮತ್ತದ ಹಬ್ಬಗ ಮಾತಾಡ್ಕೊಡ್ತೀವಿ ಜೈಲು ಮೂಯ ಕಷ್ಟ ಅನುಭವಿಸಿದ್ದಾಳೆ ಬಿಡುಗಡೆ ಮಲ್ಪದ ರಾಜಬಂಡೆ ದೇವರ ದರ್ಶನ ಒಂದು ಬೋಲೆ ದೇವರ ನೆನಪಾದ ಕಡೆ ಕಾಂಡಲ ಪುಣ್ಯ ಮಲ್ಪುವನ ಧರ್ಮ ಮಲ್ಪುವನ ಗುಲಾಮಣ್ಣದ ಯಾರು ರತ್ನಕಂಡ ಐತಿ ಮೂರು ಬೇಲೆ ಕರೆಗಳು ಬಂಟ ದೇವರೇ ಕೊರಳಾಯನ ಕೊರಿಜಿನಾಂಡ ನನಲ ಕಷ್ಟ ಕರ್ಕೊಂಡು ನಿಂತು ಬಂದು ಸನ್ಯಾಸಿ ಮಾಯಕ ಉಂಟು ದೇವರ ಬಣ್ಣ ನಿಗಂಟಾಪುಡು ಇಂಜಿನಾಂಡ ಎಂಕಲ ಊರುಗಳ ವಿಷಯ ಕೂಡ ಹೆಚ್ಚೆ ಗೊತ್ತಾಯ ನನ್ನ ಕಪ್ಪಲ್ಗೆ ಹೋದ್ ಬಂಗಾರ ಉಂಡ ಬೊಳ್ಳಿ ಉಂಟ ದೂಗುಣಿ ಕೊಟ್ಟಿ ನಮ್ಮ ದೇವಸ್ಥಾನಕ್ಕೆ ಹೋದ್ ಪೂಜೆ ಮಲ್ಪ ಒಂದು ಬರ್ಕೊಂಡು ಊರದ ಒಳಗೆ ಹೋದ್ ದೇವಸ್ಥಾನ ಭಕ್ತಿ ಶ್ರದ್ಧೆಡದವರ ಪೂಜೆ ಮಲ್ಪ ಒಂದು ಪ್ರಸಾದದ ಜೊತೆ ಕಪ್ಪಲ್ಗೆ ಬರ್ತೇರಿಗೆ ಮೂರು ಬನ್ನಗ ಯಥಾವತ್ತು ಸಂಪತ್ತು ಎಲ್ಲೇ ಓಡೋಡು ಕೆಲವೊಂದಾಗಲೇ ಕಡಬುಡ್ಕೊಡ್ತೇರಿಗೆ ಊರು ಬೋಲೆ ಕಲಾವತಿಯಿಂದ ಇಲ್ಲೇರೋದಿಲ್ಲ ಮಂಡಲೆ ಎಷ್ಟು ಬರೋದಿಲ್ಲ ಮಂಡದು ಮಕ್ಕಳು ಬರ್ತೀರಿ ಕೆಲವೊಂದಾಗಲೂ ಮಂಡೇರು ಮಕ್ಕಳು ಭಾಗ್ಯ ಮಾಡ್ತೀರಿ ಕ್ಷೇಮವಾದ ಬರ್ತಿರುತ್ತಾಂಡ ಅಕಳ ಮೋಡಿ ಹಿಡಿದು ಏರು ತುಂಬ ಕುಳಂಜಿ ಪೂಜೆ ಮಲ್ಪಾವ ಊಟ ಹೋಗಿ ಬಟ್ಟಣಗಳು ಹೋಯ್ತು ಸಂಕಲ್ಪ ಅವರು ಆಗಿ ಸಂಕಲ್ಪ ಎಷ್ಟನೇ ಸತ್ತಿಂದಿನೇ ಮರ್ತ್ಯೋ ಭಕ್ತಿ ಶ್ರದ್ಧಾ ಸಮನ್ವಿತ ಏಪನಂತು ಮನಸ್ಸಾಕುದು ಪೂಜೆ ಮಲ್ಪುಣಿ ಮಾಡಿದ್ರೆ ಸತ್ಯನಾರಾಯಣ ಪೂಜೆ ಬಾಕಿದ ವ್ರತ ಕೂಡ ಇಚ್ಛೆ ಮಲ್ಕರ ಸಿದ್ಧಿವಿನಾಯಕ ವ್ರತ ಮಲ್ಕೊಂಡ ಗಣೇಶೋತ್ಸವರು ವರಲಕ್ಷ್ಮಿ ವ್ರತಕ್ಕೂ ದಿನ ಉಂಟು ಸೋಮವಾಸಿ ವ್ರತಕ್ಕೂ ದಿನ ಉಂಟು ಮಂಗಳಗೌರಿ ವ್ರತಕ್ಕೂ ದಿನ ಉಂಟು ಗೋಕುಲ ಅಷ್ಟಮಿ ವ್ರತಕ್ಕೂ ದಿನ ಉಂಟು ಸತ್ಯನಾರಾಯಣ ವ್ರತಕ್ಕೂ ಇದ್ದಿನ ದಿನ ಅಂತುಂಟ 355 ದಿನ ವಾದಿನ ನಿಮಗೆ ಮನಸ್ಸು ಏಪ ಬರ್ಕೊಂಡು ಏಪ ಅನುಕೂಲ ಬರ್ಕೊಂಡು ಆನಿ ಪೂಜೆ ಮಲ್ಕೊಳ್ಳಿ ಕಲಾವತಿಲ ಲೀಲಾವತಿಲ ಭಟ್ರಾಡ ಪೋಯರು ಸಂಕಲ್ಪ ಮಲ್ಕೋ ಸತ್ಯನಾರಾಯಣ ಪೂಜೆ ಇತ್ತೇನೆ ಮಲ್ತಿರಲೇ ಭಟ್ ಕಾಂಡು ಪೂಜೆ ಶುರುವಾಟ್ಟು ಸಂಕಲ್ಪ ಆಗಿ ಕೂಡಲೇ ಲೀಲಾವತಿ ಭಟ್ಟಾಳು ಬರೋದಿಲ್ಲ ಯಜಮಾನರ ಅವ್ರು ಎಷ್ಟು ಇಂಥ ಪೂಜೆ ಮತ್ತೊಂದು ಕುಳ್ಳು ಈ ಕುಳ್ಳು ಪೂಜೆ ಅದೇ ಕೇಳು ಪ್ರಸಾದದೇ ತೊಡು ಸುರೇತ ಮರಿಪ್ಪಲ್ಲ ಯಾನು ತುಂಬ ಹೋದು ಆ ಕಡೆ ಸೇರಿಸ್ಕೊಂಡು ಲೀಲಾವತಿ ದೇವರ ಸ್ಮರಣೆ ಮಾಡ್ಕೊಂಡು ಸುರೇತ ಮರಿಪ್ಪ ಹೇಳಿ ಕಲಾವತಿ ದೇವರ ಕುಳ್ಳೊಂದು ಸುರೇತ ಮರಿತ ಆಲೋಚನೆ ಮಾಡ್ಕೊಂಡು ಹೊರಗೆ ಬನ್ನಿ ಅಭ್ಯಾಸ ಏನನ್ ಕುಳ್ಳದಾಯ ಹೇಳಿ ಯಾನದಾಯ ಒಕ್ಕಡೆ ಕುಳ್ಳೋಡು ಕುಳ್ಳು ಎದ್ದು ಹೇಗೆ ಸಿಡಿ ಗೊತ್ತಿದೆ ಅಂತ ಏನಾದ್ರು ಮೂಡು ಕುಳ್ಳಾದ ಓದ್ತೀರಿ ಎಂಟಿ ಅನ್ನ ಗಂಡನ ದೇವರಾಜ ಅಮ್ಮಗೆ ದಾನ ಸರ ಅಮ್ಮ ಮೂಲೆ ಕುಳ್ದೋಳಿ ಅತ್ತ ಭಟ್ರು ಕತೆ ಬಣ್ಣೊಂದು ರಾಳೆ ಮಂಟೆಗೆ ಹೋಗಿ ಭಟ್ರಿಗೆ ಗೊತ್ತಾಗ್ತದೆ ಭಟ್ರು ಬೇಗ ಬೇಗ ಪೂಜೆ ಮಲ್ತೀರಿ ಮಂಗಳಾರತಿ ಮಲ್ತೀರ ಆಂಡು ಮಗಳೇ ಬಂಡೆ ಪ್ರಸಾದ ಕೊಡಿ ದಾನ ಮಾಡ್ಕೊಂಡು ನೀನು ಆ ಮಾಡಿ ತೀದು ಅಡ್ಡ ಬುರು ಬಂಡಿ ಮಾಡಿ ತೀಯಳು ಅಡ್ಡ ಬುರಿಯಲ್ಲ ಆಂಡ ಬಟ್ಟೆ ಆಂಡು ಆಗ ಪ್ರಸಾದ ಒಳ್ಳೆ ಬಾರಿ ಪ್ರಸಾದಂತ ಮರಿತ್ಯ ಪ್ರಸಾದ ಬುಡಿಯಾಳು ಸುರತವರಿಗೆ ಬೇಳು ಸುರತವರಿಗೆ ಹೋಗ್ಬಿಟ್ಟವಳು ಸಾಧುನ ಕಪ್ಪಲು ಬೈದಲಿಗೆ ಧನಪಾಲನ ಕಪ್ಪಲು ಬೈದು ನಿಧಾನವಾದ ಗಾಳಿ ಬೀಜವನ್ನುಂಟು ಬಿರುಗಾಳಿ ಆಂಡವು ಪ್ರವಾಹ ತೋಜೊಂದು ತುದೇಟು ನಾನಾ ತುದೇಟಿ ಚಿತ್ತಿ ವಾ ವಸ್ತು ಅನ್ನದ ಬರಿಗೆ ಬರ್ರೆ ಸಾಧ್ಯ ಬಂಡಿ ಚಿತ್ತಿ ಹೋಗಿ ವಾತಾವರಣ ಕಲಾವತಿ ಭಟ್ವಳೆ ಅನ್ನ ಯಜಮಾನನ ಕಪ್ಪಲು ಬೈದಿಜಿ ಈ ಅನ್ನನ ತುದೇಟ್ಲಾಗಿನ ಇದ್ದೆ ಅದು ಮತ್ತೆ ಮಲ್ಕೊಂಡೆ ಅದು ಕೊಡ್ತಾ ಏನಾಗ ಅದು ಬಟ್ಟೆ ಕೋಪು ದುಃಖ ಆತ್ಮಹತ್ಯೆ ಅಂತ ಮಲ್ಕೊರೋಣಿಗಿ ದೇವೆರಡನಟ್ಟುಗ ಆಕಾಶ ಕೈ ಮುಗಿದ್ಬಿಟ್ಟಿದೆ ಎಲ್ಲರೇ ಏನು ನಮಗಿದ್ದಲ್ಲ ಕಣ್ಣ ಮಾಲ್ಗುಳೆ ಕೈ ಮಾಲ್ಗಿಳಂಗ ಮಾಲ್ಗುಳೆ ಕೂಡ ಕೇಮಾಂಡ ಮುದ್ದು ಬಿದಾಡಿದ್ರು ಬಂಗಾರದ ಮಂಟಗಳು ಬಂಗಾರದ ಕಲಸದಿ ಪೂಜೆ ಮಲ್ಪೆ ಅಶರೀರವಾಣಿ ಹಾಕುಳಿಗೆ ಅಪಗ ಸಾಧು ದಿನದ ಪ್ರೀತಿ ದಿಕ್ಕು ದೇವರ ಮಾತನಾಡ್ತಾ ಲೀಲಾವತಿ
ಜನಪಾಲಕ ಅಷ್ಟಾದ ಕಲಾವತಿ ಮಾತ್ರ ಪ್ರಸಾದ ಕುಡಿದು ಬೈದಾಳೆ ಹೇಳಿದವರು ಈ ಪ್ರಮಾದ ಆದದ್ದು ಆಳ ಪ್ರಸಾದ ಇದೊಂದು ಹರಿ ಹಾಕಬಾರ್ದು ಇಲ್ಲಡೆ ಕೊಪ್ಪಳ ಪ್ರಸಾದ ಹರಿವಾಣ ಬರ್ಬಾರ್ದು ಮೂಳು ಬನ್ನದ ಯಥಾವತಿ ಬಿರುಗಾಳಿ ಪ್ರವಾಹ ಉಜ್ಜಲ ಇತಿ ಅಪರಾಧ ಇದ್ದೀರ ಯಾದೇವಿ ಸರ್ವಭೂತೇಶು ವಿಷ್ಣು ಮಾಯೇತಿ ಶಬ್ದಿತ ಸಪ್ತರತಿ ಪಠಿಸಿದ್ದಿ ಮಂತ್ರುಡು ಪಠಿಸಿದ್ದಿನ ಒಂದು ವಿಶಿಷ್ಟವಾಯಿಸಿದ್ದಿ ವಾಕ್ಯ ಈ ಜಗತ್ತಿನ ಒಂದು ಚೈತನ್ಯ ಶಕ್ತಿ ಹೆಚ್ಚಿನ ಉಂಡು ಒಬ್ಬರು ವಿಷ್ಣು ಮಾಯದ ಅವರ ಉಂಟು ವಿಷ್ಣು ಮಾಯೆ ಶಬ್ದಿತ ದಾಯ ಇಚ್ಚು ದಾಯ ಕಾಂಡು ಈ ಪ್ರಭಾ ದಾಯ ಬರ್ತದೆ ಈ ದುರ್ಗಾಳಿ ದಾಯ ಬರ್ತದೆ ದಾಯಪುರ ಮಾಯ ಕಾಂಡು ಪುರ ವಿಷ್ಣು ಮಾಯೆ ಮಾಡಿ ನಿರಂಟಾಪುರು ಬಂಗಾರದ ಕೆಲಸಗಳು ಸುಲಿದ ಬರ್ರೆ ಮಂಡದ ಬಂಗಾರದ ಮಂಟಪ ಕಲಶಾದಿ ಮಲ್ಪಾದೆ ತಿಂಗಳು ಗಂಟೆ ಉಳಿ ಬಾಕಿ ಬಂಗಾರದ ಮಂಟಪ ಪ್ರತಿಷ್ಠೆ ಮಾಡ್ತದೆ ಕಲಶ ಪ್ರತಿಷ್ಠೆ ಮಾಡ್ತದೆ ವೈಭವರ ಪೂಜೆ ಮಾಡ್ತದೆ ಪ್ರಸಾದ ಮೆರವಣಿಗೆ ಹಿಡ್ಕೊಂಡವರಿಗೆ ನಾನು ಕಷ್ಟ ಬರೆಯಲ್ಲ ದಿನಂತೆ ಸಂಕ್ರಮಣದ ಜನಪಾಲ ಪೂಜೆ ವೈಭವರ ಹೊಂದೊಂದು ನಲವತ್ತೆರಮ ಪೂಜೆ ರಡ್ಡು ಸರ್ತಿ ಆಂಡತನ ಇಲ್ಲಾಡು ರಡ್ಡು ಉದ್ಯಾಪನೆ ಹೋಮ ಆಂಡು ದೇವಕ್ಕೆ ಸಂಪೂರ್ಣ ಅನುಗ್ರಹ ದಿಕ್ಕಿಟ್ಟು ಖಂಡಿಸಿದ್ದಿ ವಿಷಯ ಸುಲ ಪುರಾಣಿಕರು ಸೋನಕಾಲು ಸಿಂಗಣ ಅರಸೈತೆಗೆ ಕಾಡಿಗೆ ಹೋಯಗೆ ಕಾಡ್ದೇರ್ರೆ ಕೃಷ್ಣಮೃಗನ ಹೋಗು ಬಂಡು ಕಾಡ್ದೇರಣ ಕಾಡು ಹೆತ್ತ ಮೇಪವನ ಜೋಕುಳು ಸತ್ಯನಾರಾಯಣ ದೇವರನ್ನ ಪೂಜೆ ಮಾಡ್ಕೊಂಡಿದ್ದರಿಗೆ ಜೋಕುಳಿಗೆ ಹೆತ್ತ ಮೇಪವನ ಜೋಕುಳಿಗೆ ಪೂಜೆ ಮಾಡ್ತಾರೆ ಗೊತ್ತುಂಡ ಸಂಕಲ್ಪ ಐತಿ ಬ್ರಹ್ಮಾರ್ಪಣ ಐತಿ ಪ್ರಾರ್ಥನೆ ಐತಿ ನಮಸ್ಕಾರ ಐತಿ ವಿಧಿ ಐತಿ ವಿಧಾನ ಐತಿ ಕ್ರಮ ಐತಿ ನಿಯಮ ಐತಿ ಮಂತ್ರ ಐತಿ ತಂತ್ರ ಐತಿ ಲೋಲ ಐತಿ ಪೂಜೆ ಮಾಡ್ತಾ ಇದ್ದೇವೆ ಈ ವರಸರಡಿ ಕಲ್ಲದಿ ಓದಿದ್ದೇವೆ 27 ಬಗೆಯ ಭಕ್ತರ 27 ಬಗೆಯ ಭೂ 27 ಬಗೆಯ ಪರತು ಕೂಡ ಕಣ್ಣಿನ ಗೊತ್ತಿಲ್ಲ ಜೋಗಳಿಗೆ ಅದಕ್ಕೆ ಪೂರ ಕಾಡು ದಿಗ್ಗು ಇದ್ದಿತ್ತು ಭೂ ಬಂದ್ರೆ ಬರೆದು ಪೂರ ಕೊಂಡ್ಬಂದು ರಾಶಿ ಮಾಡೋದಿದ್ದೇವೆ ಜೋಗಳಿಗೆ ಹೆಚ್ಚಿನ ಮಂತ್ರ ಗೊತ್ತುಂಟು ಬಂದಾಗ ಸತ್ಯನಾರಾಯಣ ಸ್ವಾಮಿ ಗೋವಿಂದಾನಿ ಗೋವಿಂದ ಅಂತ ಬಂದ್ರೆ ಗೊತ್ತು ಅದೇ ಮಂತ್ರವನ್ನು ಅವರ ಪೂಜೆ ಮಾಡ್ಕೊಂಡಿದ್ದರೆ ಸತ್ಯನಾರಾಯಣ ಸ್ವಾಮಿಯೇ ನಮಃ ಸತ್ಯನಾರಾಯಣ ಸ್ವಾಮಿಯೇ ನಮಃ ಸತ್ಯನಾರಾಯಣ ಸ್ವಾಮಿಯೇ ನಮಃ ಪಡೆದು ಮುಂಜಿ ಮುಂಡಿ ಭೂಪತ್ರ ಮರತಮ್ಮ ಎಲ್ಲಿ ಮಾಡೋದಿದ್ದೇವೆ ಇದುವೇ ಎಂಗಳನ್ನ ಪೂಜೆ ಮಾಡೋದು ಜೋಕಳಿಗೆ ಹಿಡಿದು ಅವರ ಸಂತೋಷ ಸಿಗದಿದೆ ರಾಜ ಬೈದೆ ಕಾಡಿದೆ ರಾಜ ತೂತೆ ವತಿನಾಗಲೇ ಪ್ರಸಾದ ಕೊಟ್ಟು ಮಾಡ್ತಿರಂತ ಕಥೆ ಇರ್ತದೆ ರಾಜ ಬೈದಿರತ್ತ ಅವ ರಾಜರೇ ಪ್ರಸಾದ ಕೊಡ್ತಾವ ಈ ಅಗೆಲವಾಯಿತಿ ತೀರೆಟ್ ಕಾಟು ಬರೆದು ಭೂಪುರ ದಿಯರು ರಾಜನ ಎದುರ್ಕೊಂಡು ದಿಯ ರಾಜರೇ ಸತ್ಯನಾರಾಯಣ ದೇವರನ್ನ ಪೂಜೆದ ಪ್ರಸಾದ ರಾಜ ತೂಟಿ ಹೆಚ್ಚಿನ ಬರೆದು ಚೂರಿ ಮುಳ್ಳು ಕುಂಟಾಲು ಕೇಪಳ ಕಾಡು ದಿಕ್ಕುಣ ಪರತು ಪೂರ ಉಂಟೆ ಹೂವು ಜನರು ತಿನ್ನೋಳಿ ಹೂವು ಜನರ ಬಲ್ಲಿದ್ದು ಕಾಡ್ದ ಜೋಕ್ಲೆ ಬರೋ ಯಾರು ನೀನುಂಡಾವ ಎಷ್ಟು ಓಡಾಯಿಸಿ ಬಗ್ಗೆ ಬೊಜ್ಜೆ ಅರಮನೆ ಉಂಟು ದಾಯ ಮಕ್ಕಳೆ ಬಂಡೆ ಬುಡಿಯೇ ಪೋಯ್ ಪೋಯಿನಾಗ ಅಪಾಶಕ್ಕೂ ಹಾಕ್ಬಿಡಿಗೆ ರಾಜ್ಯದ ಸಿಗ್ಗಿನ ಹಾಕೊಂಡು ಬಂಟೇರಿಗೆ ರಾಜ ಅರಮನೆಗೆ ಹೋಗಬೇಡ ತಾನೆ ಸಾಮಂತ ರಾಜರನ್ನಕ್ಕೂ ಸೈನ್ಯ ಸಮೇತ ಬಂದು ಮುತ್ತಿಗೆ ಮಾಡ್ತಾರೆ ಅರಮನೆಗೆ ಇವರು ಬೋಂಡ ಇರಕ್ಕೆ ಕೇಳಬೇಕು ನನ್ನ ಬೋಂಡಲ್ಲ ಕಷ್ಟನೇ ಬಂದಾಲೋಚನೆ ಕಾಡಿಗೆ ಬರ್ಪೆ ಆ ಕಾಡಿಗೆ ಬಂದದ್ದು ತತ್ತಲೆ ಅದು ಜೋಕುಳು ತೆತ್ತದೇ ಒಂದು ಎರಡು ಆ ಮರದ ಇಟ್ಗಳು ಒಂದು ಆಲೋಚನೆ ಮಾಡ್ತೀವಿ ದಯಗಿಂಚಾಂಡು ಜನಗಳನ್ನ ಎಟ್ಟಿದ್ದು ಗುಳೆ ಭಾಗ್ಯ ರಕ್ಷಣೆ ದುಷ್ಟಮೃಗ ನಾಶೋಗು ಬಂಡದು ಯಾವ ಕಾಡಿಗೆ ಮತ್ತೆ ಇಚ್ಚೊಬ್ಬರಾಗ ಕೆಟ್ಟ ಕೆಲಸ ಮಾಡ್ತಾರೆ ಗೊತ್ತಿಲ್ಲ ಹಾನ್ಯಾಯರ ಸಾಧ್ಯ ಉಂಟು ಒಂದು ಆಲೋಚನೆ ಒಂದು ನಂಜಿ ತೋಟ ಆ ಜೋಕುಳು ಆ ಇರಟು ದೀಂಚಿತಿ ಪರದೋಳು ಕೂಡ ಅವಳೇ ಉಂಟು ರಾಜ ತಪ್ಪು ಮಲ್ತಿಲ್ಲ ಒಂದು ಮಾತ್ರ ಜೋಕುಳು ದೇವರನ್ನ ಪ್ರಸಾದ ಮಾಡಿದ್ರೆ ಯಾರು ಹೇಳಿದು ಕಷ್ಟ ಬಂದಿತ್ತಂತ ತಿಳಿದು ಪರಿಹಾರ ನಾವು ಹಿಡಿದವರ ಈ ಪ್ರಸಾದ ತಿಂದು కాబట్టి ಆ ಕಾಟು ಪ್ರಸಾದ ತಿನ್ಬೇಕೆ ನೇರಳು ಕುಂಟಾಲು ಸೂರಿಮುಳ್ಳು ಪೂರ ಮರದೊಳೆ ತಿಪ್ಪೆ ಆಲೋಚನೆ ಮಲ್ಪೆ ತೆಡ್ದವರ ಕಷ್ಟ ಬಂದಿತ್ತಂತ ತೆಡ್ದಲ ಪರಿಹಾರ ಆವಳು ಎಲ್ಲದಾದಿನೋಡು ಬರ್ಬೇಕಿತ್ತು ಜೋಕುಳ ಪೂಜೆ ಮಲ್ಪಾಗ ಅನ್ನದಾನಿ ಕಾಂಡೆ ಮುಟ್ಟ ಕುಳೋಣ್ವೆ ಹುಲ್ಯಾಯಿನಾಗ ಬತ್ತಿದ್ದಿತ್ತು ಜೋಕುಳ ಬಂಟೆ ಬೆತ್ತಲೆ ಬಾಯರ ಬತ್ತಿದ್ದಿತ್ತು ಜೋಕುಳ ಇನ್ನು ಎಂಟು ಓಡಾದ ಪೂಜೆ ಮಲ್ಪಲೆ ಜೋಕುಳು ಆವು ಬಂಡೆ ಐದು ನಾನಾ ಬಗೆಯ ಭೂಭದ್ರೆ ಬರೆದು ಪುರ ಬೋರ್ಡು ತಗೊಂಡು ಬರ್ಪ ಜೋಕುಳು ಬಗೆರಡಿ ಕಾಡು ಪುರ ತೆತ್ತು ನಾನಾ ಬಗೆಯ ಭೂಭದ್ರೆ ಬರೆದುಕೊಂಡು ಬಂದು ರಾಶಿ ಬಾಡಿಯರಿಗೆ ಬೈಯಗಾಯಿನಾಗ ರಾಜ ಕೇಳಿ ಇಂಚನಿಗೆ ಭೂಭದ್ರೆ ಬರೆದು ಭದ್ರೆ ಪೂರ ಕೊಂಡು ಬಂದು ಮಾಡ್ತಾರಂತ ಪೂಜೆ ಏನು ತೋರಿಸು ಶುರು ಮಾಡ್ಬಿಡಿ ನಾನು ಇಂಥ ಶುರು ಮಾಡ್ಬೋದ ಸರಿ
ಸಂಕಲ್ಪ ಎಂಚ ಸಂಕಲ್ಪ ಮೃದಾಲ ಇಚ್ಚಿರಾಜರೆ ಸಂಕಲ್ಪ ಇಚ್ಛ ಒಂದು ಪ್ರಾರ್ಥನೆ ಮೃದಾಲ ಇಚ್ಚಿರಾಜರೆ ಮಂತ್ರ ಎಂಚ ಮಂತ್ರ ಮೃದಾಲ ಇಚ್ಚಿರಾಜರೆ ಮಂತ್ರ ಇಚ್ಚಿ ಶ್ರದ್ಧಾ ಇಚ್ಚಿ ಕ್ರಮ ಇಚ್ಚಿ ನಿಯಮ ಇಚ್ಚಿ ವಿಧಿ ಇಚ್ಚಿ ವಿಧಾನ ಇಚ್ಚಿ ಸಂಕಲ್ಪ ಇಚ್ಚಿ ಬ್ರಹ್ಮಾರ್ಪಣೆ ಇಚ್ಚಿ ಪ್ರಾರ್ಥನೆ ಇಚ್ಚಿ ಬಟ್ ಎಂಚಿನ ಪೂಜೆ ಅಂದ್ಬಿಡ ಎಂಗುಣಿದೆ ಒಂದು ಪುಣ್ಯ ಪಡ್ಡ ಸರಿ ಯಾವ ಮಾಡ್ಲಿ ಎಂಗಳಿಗೆ ಒಂಜಿ ಮಂತ್ರ ಗೊತ್ತುಂಟು ಆರ್ತ ವಿಷಣ್ಣ ಶಿಥಿಲಾಚಮಿತ ಗುರೇ ದುರ್ಗಾವ್ಯಾಧಿ ವರ್ತಮಾನ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರ ವಿಮುಕ್ತ ದುಃಖ ಸುಖಿನೋ ಭವಂತಿ ನಾರಾಯಣ ಪಂಡಿತಿ ಒಂದೇ ಶಬ್ದ ಯಾವಾಗ ಪೂರ ಕಷ್ಟ ಪರಿಹಾರ ಇದೆ ಕತೆ ಬಣ್ಣದ ಭಟ್ರು ಮಂಡಿರು ಐಕೆ ಸತ್ಯನಾರಾಯಣ ಸ್ವಾಮಿ ನಮಃ ಸತ್ಯನಾರಾಯಣ ಸ್ವಾಮಿ ನಮಃ ಸತ್ಯನಾರಾಯಣ ಸ್ವಾಮಿ ನಮಃ ಪಂಡಿತಿ ಮಂತ್ರೊಡದವರ ಪುಷ್ಪ ಪತ್ರ ಅರ್ಚನೆ ಮತ್ತೊಂದುಕೊಳ್ಳುವ ಒಕ್ಕ ಪರಸ್ಪರ ದಿನೊಬ್ಬ ಪಟ್ಟಣ ಸರಿ ಯಾವ ರಾಜರ ದುರ್ಮತ್ತೆ ಪೂಜೆ ಬಯ್ಯಗಾಯನದ ದುರ್ವಾಂಡು ರಾಜನ ಪೂಜೆ ಪಟ್ಟದ ಬಗೆಯಿಡೀ ಕಾಡು ಬಿದ್ದು ರಾಜಿ ಭೂಮಂತ್ರೆ ಬಂದು ಕೊಟ್ಟು ಬೈದೈತಿ ಒಬ್ಬರು ಏತು ಬರ್ತಾಡಲ್ಲ ಪೂಜೆ ಮುಗಿಯುತ್ತಿ ನಡೀರ್ಲಾಂಡ್ಗೆ ನಡೀರ್ಲು ಬೆತ್ತೋಳು ಕಾಣ್ಬಿಡುವ ಬೆತ್ತೋಳು ಪೂರ ಈ ಕಡೆ ಗೊತ್ತ ಇದೆ ಗೋಧೋಳಿ ಮುಹೂರ್ತ ಅಂತ ಉಂಟು ಬೈಯಾಡು ಬೆತ್ತೋಳು ಬಂತ ಜೋಗುಳದಾಯ ಬೈದ್ಯರು ಬಂದು ಜೋಗುಳನ್ನಾಡೊಂದು ಊರ್ದಾಕಲು ಪೂರ ಕಾಡು ಬರ್ತೀವಿ ನಡೀರ್ಲಾಯಿನಾಗ ಪೂಜೆ ಮುಗಿಯಂಡು ರಾಜೆ ಬತ್ತಿನಾಕ್ಲೆನ್ ಕೊಡ ಕ್ರಿಯೆ ಜೋಕುಳು ಪಂಡೇರು ಬತ್ತಿನಾಕ್ಲೆನ್ ಕೊಡ ಪ್ರಸಾದ ಕೊಡುತ್ತು ಮಾತೆರೆಗಳ ಪ್ರಸಾದ ಕೊಡ್ತಾಂಡ ರಾಜೆ ತಾಂಡ್ಲ ಪ್ರಸಾದ ಸ್ವೀಕಾರ ಮಂತೆ ಬತ್ತಿನ ಜನಕುಳ ಕೇಣ್ಮೆಗೆ ದಾನೆ ಕಾಡು ಕೊಡ್ತಾರೆ ಜನಕುಳು ಪಂಡೇರು ಕೊಡದ ಹದಿನೊಟ್ಟು ರಾಜರ ಇದು ಕಾಡ್ದೇರ ದುಷ್ಟಮೃಗ ನಾಕು ಪಡೆದು ಪೋಯಾರು ವಿರ ಅರಮನೆಗೆ ಬೈದ್ಯರು ಇನಿ ಜೋಕುಳು ಸತ್ತಮೆ ಪಾಯರ ಪೋಯರು ರೆತ್ತೋಳು ಬತ್ತ ಜೋಕುಳು ವೈದ್ಯರು ದಾನೆ ಪಂಡು ಪ್ರಿಯರ ಬತ್ತ ಪಣ್ಣಗ ರಾಜೆ ಪಟ್ಟೆ ಅರಮನೆಗೆ ಅಂದಾಯ ಬರ್ಕೊಂಡು ಸಾಮಂತ ರಾಜರ ನಮ್ಮಳು ಅರಮನೆಗೆ ಮುತ್ತಿಗೆ ಬಾಡ್ದೇರು ಪಂಡದು ಕೇಂಡೆ ಮುತ್ತಿಗೆ ಬಾಳದ ಹತ್ತಿ ರಾಜರೇ ಕಪ್ಪ ಕಾಣಿಕೆ ಕೊಡ್ರೆ ಬೈದರು ಕಪ್ಪ ಕಾಣಿಕೆ ಕೊಡ್ರೆ ಸೈನ್ಯದಾಯ ಬೈದರು ರಾಜರೇ ಇರ್ನ ಆಡಳಿತೋಡು ರಾಜ್ಯ ಸುಭಿಕ್ಷವಾದುಂಡು ಯಥೇಚ್ಛ ಉತ್ಪಾದನಾದುಂಡು ಹೆಚ್ಚನೆ ಕಪ್ಪ ಕಾಣಿಕೆ ಕೊರಡು ತುಪ್ಪೊಂದು ಬೈದ್ಯರು ಮಾತ ಸೈನ್ಯ ಸಮೇತ ರಾಜರ ಆಶ್ಚರ್ಯ ಕೋಟದ ಹದಿನೊಟ್ಟು ಹೋಗಿ ಪ್ರಸಾದ ಹುಟ್ಟಿನದೆ ಎಂಟು ಅಪಶಕು ನಾಯಿನತ್ತ ಇದಕ್ಕೆ ಹದಿನೊಟ್ಟು ಅವೇ ಜೋಕುಳ್ಳ ಆ ಪೂಜೆಯನ್ನು ಮಲ್ಪಾದ ಪ್ರಸಾದ ಸ್ವೀಕಾರ ಮಾಡ್ತೇಕ ಶುಭಶಕು ನಾವೊಂದುಂಟು ಸಂಪತ್ತು ವೃಷ್ಟಿ ಆಗುವುದುಂಟು ಕಪ್ಪ ಕಾಣಿಕೆ ರಾಶಿ ಬರೋದುಂಟು ಬಂಡದಾಂಡ ಈ ಪೂಜೆದ ಪ್ರಸಾದವು ಸರಿಯಾಗಿ ಈ ವಿಷಯನೇ ಉಪ್ಪಂತು ಪ್ರಪಂಚ ಹೇಳಿದವರ ಈ ಪೂಜೆಯನ್ನು ಕಾಡ್ಲತ್ತೆ ಆರಾಮನೇಟು ಮಲ್ಕೊಂಡು ಬಂದು ನಿರ್ಣಯ ಮಲ್ಸಿ ವಿಧಿ ವಿಧಾನ ಕ್ರಮ ನಿಯಮ ಸಂಕಲ್ಪ ಬ್ರಹ್ಮಾರ್ಪಣ ಪುರ ಇತ್ಯಂತೆ ಕಾಡು ಮಂತ್ರಿ ಸ್ಥಿತಿ ಪೂಜೆದ ಫಲ ಇದು ಮುಗಿದಾಂಡ ಇತ್ಯುಕ್ತವಾದ ಮತ್ತುಂಡ ಶಾಸ್ತ್ರೋಕ್ತವಾದ ಮತ್ತುಂಡ ಏತು ಫಲ ಇತ್ಯಂತೆ ಹೋಗು ನೀನು ಅರಮನೆಟ್ಟು ಮಲ್ಕೊಂಡು ಬಂದು ನಿರ್ಣಯ ಮಲ್ಸಿ ನಿರಂತರವಾದ ಆಚರಣೆ ಮಂತ್ರಿ ನಡೆದವರ ದೇವರಾಯ ಸಂಪೂರ್ಣ ಅನುಗ್ರಹ ಮಂತ್ರಿ ಬಂದಿದ್ದಕ್ಕೆ ವಿಷಯ ಸೂತ ಪುರಾಣಿಕರು ಚೌದಕಾದ ಚಿತ್ರಣ ಕುಳಿತ 5ನೇ ಅಧ್ಯಾಯ ಹಿಡ್ಕೊಂಡು ಸಮಾಪ್ತಿ ಮಲ್ಸಿ
ఈశ్వరను నేనే నారాయణ ఉన్నత మహిమను ఊర్జిత పుణ్యను ఉన్నత మహిమను ఊర్జిత పుణ్యను ఆది అనాదియు నారాయణ ఆది అనాదియు నారాయణ హరి ఓ హరి ఓ హరి అనంత మహిమా సత్యనారాయణ ఆర్తత్రాణపరాయణ సత్యనారాయణ సత్యనారాయణ ಸಾನ್ನಿಧ್ಯ ಇರ್ತದೆ. ಸೇವೆ ಶ್ರೀಕಾರ ಮತ್ತಿಂದಿ ಗೌರಿ ಗಣಪತಿ ವರುಣ ಲೋಕಪಾಲಕ ಬ್ರಹ್ಮ ವಿಷ್ಣು ಮಹೇಶ್ವರ ಆದಿತ್ಯಾದಿ ನವಗ್ರಹ ದೇವರನ್ನು ಮನೆಯಲ್ಲಿ ಇಚ್ಛಿಸಿದ್ದ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವರನ್ನ ಶರಣಾರವಿಂದು ಸೇರಿಸಿದ ಪಡೆದು ಬರ ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭೋ ಗೀರಯ ವಿಸುದಂ ವಿಶ್ವ ಏನ ತಸ್ಮೈ ನಮೋ ನಮಃ ಪ್ರಾರ್ಥನಾಂ ಸಮರ್ಪಯ. ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಹನಿ ಗೋವಿಂದ. మహాభాగ్య నీనే దేవా సదా భక్త బంధు జీవా సర్వ పాప నీగో దేవా సర్వశక్త మహానుభావా మహాభాగ్య నీనే దేవా సదా భక్త బంధు జీవా ಸರ್ವ ಪಾಪ ನೀಗೋ ದೇವಾ ಸರ್ವಶಕ್ತ ಮಹಾನುಭಾವ ಸತ್ಯದೇವ ನಿನ್ನ ನಾಮ ನಿತ್ಯ ಪುಣ್ಯದ ಧಾಮ ಸತ್ಯಾತ್ಮ ನಿನ್ನ ಹೃದಯ ಸತ್ಯ ಶಾಂತಿ ಪ್ರೇಮ ನಿಲಯ ಹೇ ಸತ್ಯನಾರಾಯಣ. जय जय नारायण जय जय सत्यनारायण. महाभाग्य नीने देवा सदा भक्त बंधु जीवा सर्व पाप नीगो देवा सर्वशक्त महानुभावा. ನಮ್ಮ ಬಾಳು ಮಿಂಚಲಿ ನಿನ್ನ ಒಲವಲಿ ಅಂತರಂಗ ತುಂಬಲಿ ನಿನ್ನ ಚೆಲುವಲಿ ನಮ್ಮ ಬಾಳು ಮಿಂಚಲಿ ನಿನ್ನ ಒಲವಲಿ ಅಂತರಂಗ ತುಂಬಲಿ ನಿನ್ನ ಚೆಲುವಲಿ
ನುಡಿಯಲೆನ್ನ ನಾಲಿಗೆ ನಿನ್ನ ದಿವ್ಯನಾಮ ಬಾಳಿಗೆ ಚೆನ್ನ ಹೇ ಸತ್ಯನಾರಾಯಣ. ಜಯ ಜಯ ನಾರಾಯಣ, ಜಯ ಜಯ ಸತ್ಯನಾರಾಯಣ. ಮಹಾಭಾಗ್ಯ ನೀನೇ ದೇವ, ಸದಾ ಭಕ್ತ ಬಂಧು ಜೀವ, ಸರ್ವ ಪಾಪ ನೀಗೋ ದೇವ, ಸರ್ವಶಕ್ತ ಮಹಾನುಭಾವ. ನಿನ್ನ ಪಾದ ಪೂಜೆಯ ಪರಮಯೋಗವು, ಏಳೇಳು ಜನ್ಮದ ಪೂರ್ವ ಪುಣ್ಯವು. ನಿನ್ನ ಪಾದ ಪೂಜೆಯ ಪರಮಯೋಗವು, ಏಳೇಳು ಜನ್ಮದ ಪೂರ್ವ ಪುಣ್ಯವು. ಸತ್ಯನಾಥ ನಿನ್ನ ಚರಣ, ಪೂರ್ಣ ರಕ್ಷ ಕರುಣಾಭರಣ, ಹೇ ಸತ್ಯನಾರಾಯಣ. ಜಯ ಜಯ ನಾರಾಯಣ, ಜಯ ಜಯ ಸತ್ಯನಾರಾಯಣ. ಮಹಾಭಾಗ್ಯ ನೀನೇ ದೇವ, ಸದಾ ಭಕ್ತ ಬಂಧು ಜೀವ, ಸರ್ವ ಪಾಪ ನೀಗೋ ದೇವ, ಸರ್ವಶಕ್ತ ಮಹಾನುಭಾವ. ಸತ್ಯದೇವ ನಿನ್ನ ನಾಮ, ನಿತ್ಯ ಪುಣ್ಯದ ಧಾಮ, ಸತ್ಯಾತ್ಮ ನಿನ್ನ ಹೃದಯ, ಸತ್ಯ ಶಾಂತಿ ಪ್ರೇಮ ನಿಲಯ, ಹೇ ಸತ್ಯನಾರಾಯಣ. ಜಯ ಜಯ ನಾರಾಯಣ, ಜಯ ಜಯ ಸತ್ಯನಾರಾಯಣ. ಜಯ ಜಯ ನಾರಾಯಣ, ಜಯ ಜಯ ಸತ್ಯನಾರಾಯಣ. ಜಯ ಜಯ ನಾರಾಯಣ, ಜಯ ಜಯ ಕರುಣಾಳು ಬಾ ಬೆಳಕೆ ಮನದ ಅಂಗಳಕ್ಕೆ, ಕರುಣಾಳು ಬಾ ಬೆಳಕೆ ಮನದ ಅಂಗಳಕ್ಕೆ. ಸತ್ಯನಾರಾಯಣನ ಸತ್ಯನಾರಾಯಣನ ಧ್ಯಾನ ಮಂದಿರಕ್ಕೆ, ಧ್ಯಾನ ಮಂದಿರಕ್ಕೆ, ಧ್ಯಾನ ಮಂದಿರಕ್ಕೆ. ಕರುಣಾಳು ಬಾ ಬೆಳಕೆ ಮನದ ಅಂಗಳಕ್ಕೆ, ಮನದ ಅಂಗಳಕ್ಕೆ. ಮೂಡಣದೆ ಮೂಡುವುದೇ ಅರುಣೋದಯ, ಬಾಳೆಂಬ ಬಾನಿನಲ್ಲಿ ಭಾಗ್ಯೋದಯ. ಮೂಡಣದೆ ಮೂಡುವುದೇ ಅರುಣೋದಯ, ಬಾಳೆಂಬ ಬಾನಿನಲ್ಲಿ ಭಾಗ್ಯೋದಯ. ಹೃದಯ
ಪ್ರಚೋದಯ ಹೃದಯಾಂತರಂಗದಲ್ಲಿ ಸತ್ಯೋದಯ ಅಸತೋಮ ಸದ್ಗಮಯ ಕರುಣಾಳು ಬಾ ಬೆಳಕೆ ಮನದ ಅಂಗಳಕ್ಕೆ ಮನದ ಅಂಗಳಕ್ಕೆ ಭಕ್ತವತ್ಸಲ ನೀನು ಮಹೋದಯ ಮಮತೆಯ ಸಾಕಾರ ಕರುಣಾ नेमो सवा नेमो सवा नेमो सवा नेमो सवा ये तुंजी पुल्लुदये बुस्सवा कार्मिक तो जाये दैवोत्सवा ತುಂಜಿ ಪೊಲ್ಲುದಯಿ ಉತ್ಸವ ಕಾರ್ಮಿಕ ತೋಜಾಯಿ ದೈವೋತ್ಸವ ನೇಮೋತ್ಸವ सवा नेमो सवा
ತಂಗಳಿಗೆ ಪಾರಿಭಿನ್ನಾಪನುಂಟು ಹಕ್ಕದ ಜಾಗ ಲೆಪ್ಪದೆಲ್ಲ ಸರ್ವಜ್ಞನ ಅಧಿಕಾರ ಕೊಂಡಾಡುದು ಬರುವ ರಾಜ್ಯಗುಳಿಗನ ಪವಿತ್ರ ಸನ್ನಿಧಾನಗಳು ರಾಜ್ಯದ ಕಲಾ ಕುಟುಂಬದ ಸನ್ಮಧ್ಯ ಸಮಿತಿನ ಸನ್ಮಧ್ಯ ತರತಕ್ಕಾದ ಮರುಪಡಿಸಿದ ಪ್ರಾರ್ಥನೆ ಸ್ವಾಮಿ ಮಾಯಕಾರ ನಾನ್ನಂತ ದಿನಮಾನ ಶುಭ ಸಂದರ್ಭದ ಏಲಾಗರಿಗೆ ಇಡೀ ಸಮಿತಿಗೆ ರಾಜ್ಯಗಳಿಗೆ ಸಂಭ್ರಮದ ದಿನ ನಮ್ಮಿನಂಚಿನ ರಾಜ್ಯಗಳಿಗೆ ಸಿರಿಸಿಂಗಾರದ ಸೇವೆನ ಕೊರಡು ಹೊಂದಿಕೊಂಡ ಬೇನುಡು ಕೊರಡು ಬಂದಿನ ಮಾಮಲ್ಲ ಸದುದ್ದೇಶ ನಮ್ಮಿನ ಸಂಸಾರ ಸಮಿತಿ ಮಾತೆಲ್ಲದೆ ಪುಟ್ಟಾಣ್ಣಂಚಿನ ಕೊಟ್ಟು ಮಾಯಕಾರ ವರ್ಗುದಾತು ಬರ್ತು ಗಣಪತಿ ದೇವರ ಗಣಪತಿ ಹೋಮನ ಮನ್ಪಾದ ಸ್ಥಳ ಸಾನ್ನಿಧ್ಯವನ್ನು ಸುಖಾಮಂಡಾರ ಮನ್ಪಾದ ಮಧ್ಯಾಹ್ನದಾತು ಬರ್ತಿಗೂ ಪರಮಾತ್ಮಕ ಸಂಬಂಧಿಸಿನ ಪೂಜೆ ಪುರಸ್ಕಾರ ಮಾತ ಸಂದಾಯಕ ಮಂತ್ಲೆ ಕಾಣಿ ಅವಯ ಪ್ರಕಾರ ಬಗೆದಾತು ಬರ್ತಿಗೂ ಸರ್ವಶಕ್ತಿಗಳಿಗೆ ನಡತನಂಚಿನ ಪೂಜೆ ಪುರಸ್ಕಾರ ರೋಗೂರಿ ಲಟ್ಟಮೂರ್ತನ ಕೊಡುತ್ತನಾಡಲ ಉತ್ತಮ ಕೊರಕು ಬರ್ತನಂಚಿನ ಬಾಲಭಾಸ್ಕರಿ ಗಂಗದ ಮೆಟ್ಟಲಿಗೆ ಶಯನಾಪುರಂಚಿನ ಗಲಿಗೆ ಇನ್ನೊಂದಿಗೆ ಎದುರಿನ ಬಾಲು ಭಂಡಾರ ಜಪಡಾವನಂಚಿನ ಗಲಿಗೆ ಮಯಕಾರ ಇನ್ನೊಂದಿಗೆ ಅಲಿಗಡು ವಿಶಿಷ್ಟವಾಗಿ ಗಗ್ಗರದೆ ಚಿಡುಬರ್ಪಿ ದರ್ಶನ ಪೊರ್ಲು ತಿರಿ ಕಟ್ಟದು ನಲ್ಪುನ ನಲ್ಕೆ ಪೊರ್ಲು ತುತ್ತೈತ ದೈವದ ದೇಕಿ ಪೊರ್ಲು ಅಣಿ ಕಟ್ಟದು ಮುಗದೀಪಿ ದೈವನೆ ಪೊರ್ಲು ಗಗ್ಗರದೆ ಚಿಡುಬರ್ಪಿ ದರ್ಶನ ಪೊರ್ಲು ತಿರಿ ಕಟ್ಟದು ನಲ್ಪುನ ನಲ್ಕೆ ಪೊರ್ಲು ತುತ್ತೈತ ದೈವದ ದೇಕಿ ಪೊರ್ಲು ಅಣಿ ಕಟ್ಟದು ಮುಗದೀಪಿ ದೈವನೆ ಪೊರ್ಲು ನೇಮೋತ್ಸವ
ನಿರೂಪಣ ಅಂದುಮಂತೊಂದು ಬ್ರಾಹ್ಮಣಿತನ ಸರ್ವಶಕ್ತಿಗಳ ಅರಗಲಿತರತಕ್ಕಾಗಿ ಜಾಗದ ನಾಗಬೆಮ್ಮೆರೆ ಸಾರಥ್ಯನ ಪತ್ತೊಂದು ಅವಯ ಪ್ರಕಾರ ಪರಿವಾರ ಶಕ್ತಿಲಾದ ಮೇರೆ ಒಂದು ವರ್ತನ ಅಪ್ಪೆ ರಕ್ತೇಶ್ವರಿ ಅವಯ ಪ್ರಕಾರ ಕಲ್ಲುಟ್ಟಿ ಬಂದಿಳಿನ ಮನಮೆಚ್ಚಾದು ಹಕ್ಕದ ಜಾಗ ಲೆಪ್ಪದಲ ಸನ್ಮತಿಗೆ ಅಧಿಕಾರ ಕೊಂಡಾಡಲು ವರ್ತನ ರಾಜ್ಯಗುಳಿಗನ ಪವಿತ್ರ ಸನ್ನಿಧಾನಡು ರಾಶಿನ ಸಂಸಾರ ಎಡಬಲಟುಂತೊಂದು ಗುತ್ತು ಬಾಮನ ಕೂಡ ಒಂದು ರಾಜ್ಯನ ಚೈತ್ಯ ಕುಟುಂಬನ ದಿಬ್ಬಾನ ಮನ್ಪಾದು ಪತ್ತ ಸಮಸ್ತೆರು ಸಮಿತಿ ಇತ್ತದು ಪತ್ತಪ್ಪೆ ಬಾಲನುನ್ನಾಡಲ ಒಂಜೆಪ್ಪೆ ಬಾಲಿಲ್ಲಕ ಪತ್ತೆ ಸಲ ಪುರ್ಪ ಬತ್ತದ ಮನ್ಪುಣ ಭಕ್ತಿಪೂರ್ವಕದ ಪ್ರಾರ್ಥನೆ ಮಾಕಾರ ದೊಣ್ಣ ಪ್ರಕಾರ ಅಪ್ಪೆರಣ ಬಂದಿದ್ದು 7 ತಿಂಗಳ ಸಗೆನಗ ಏರಿ ಅಪ್ಪೆರೆ ಯಾನಂಚ ಭೂಮಂಡಲಗೆ ಜನನಾವಡೊಂದಿಗೆ ನಂಚಿನ ಪಡ್ತರು ದೇವರು ಕೊಡ್ತನ ಸಾದುಂಡು ಮಗ ಅವೆನಡತು ಬಲ ಅಂದು ಬನ್ನಗ ಅವನ್ನಿನ ಕಥ ಸಾದಿರಿ ಯಾನು ಬರೆಯ ಬತ್ತನ್ನ ಮನುಷ್ಯ ಜನ್ಮ ಅಂದು ಬನ್ನುವರು ಅವಾಗ ಬಲಸಿರಿ ಮೃತ ಎದುರು ಬಂಗಾರದ ಹರಿವಾಣನ ಬತ್ತಲೆ ದಾಸಮಿದ ಪರಳಾದ ಬೂರು ಎಂದು ಬಣ್ಣೊಂಡ ಪಂಡು ಪಾತ್ರ ದೊಂಡಡಾವಡು ನಾನು ದಾಸಮಿದ ಪರಳಾದ ಬೂರೊಂದು ಉಗ್ರರೂಪಣ ತಾಲೊಂದು ಅಪ್ಪೆರನು ಕೇರೊಂದು ಅರೆಯಲು ಮುನ್ನಡೆ ಕೋಲಾಟ ಗೊಬ್ಬನಕ್ಕೆಲ ಸತ್ಯಮಾತ್ಮರ ಕಲೆ ನನ್ನ ಪ್ರಕಾರ ಎಳುವರು ಜಲದೂರ್ಗೇರು ಭೂಮಿಗೆ ಬದುಕಿನಂಚಿನ ಪಡ್ತರು ಅಕಲಗೊರೆ ದೂತ ಎಂದು ಪನ್ಪ ಒಂದು ಮೈಸೂರು ನಗರದ ಅಪ್ಪೆ ಚಾಮುಂಡೇಶ್ವರನ ಪೂತ ದಂಡಿಗೆ ಪುಗಲಗೊರೆದು ಚಾಮುಂಡಿಗಳಿಗೆ ಪನ್ಪುಣಕ್ಕಿನ ನಾಮಕರಣ ಪಡ್ತೊಂದು ಬತ್ತೊಂದು ಅಣಲ ತುಳುವನಾಡು ಪರಶುರಾಮ ಸಿಟ್ಟಿದ ಹಲವಾರು ಜಾಗಡಿ ಕೆಲವಾರು ಪುರಪಡೆ ನಿರ್ಧಾರ ಮನ್ಪಾದು ರಾಜ್ಯಗಳಿಗೆ ಸಂಕಲಗಳಿಗೆ ನೀರುಗುರಿಗೆ ನೆತ್ತರಗುರಿಗೆ ಉಂಟ ಹಲವಾರು ನಾಮಕರಣ ಧಾರಣೆ ಮಂತನ ಮೆರೆಯೊಂದು ಬತ್ತನ ಜನ ಶಕ್ತಿ ಅಪಗ ಶಕ್ತಿತ್ತಿನ ಸಂಚಾರಕ್ಕೆ ಭಕ್ತಿಗೆ ಮನ ಮೆಚ್ಚೊಂದು ಯಾವರಾಯನ ಕಾಲಡಿಂಚ 9 ಗೇರುತ್ತ ಪವಿತ್ರವಾಯನಂಚಿನ ಮನ್ನಡು ಅಧಿಕಾರ ಸ್ಥಾಪನೆ ಮಂತೊಂದು ಮೆರೆಯೊಂದು ಬರೊಂದು ಮನ ಇನ್ನತ ಮಾತ್ರ ಕಲೆಗೆ ಮಾತ್ರ ಗೋಚಾರ ಅಪಗ ದಾಂಡ ಎಣಿತ ದಿನಮಾನ ಶುಭ ಸಂದರ್ಭದ ಏಲಗಳಿಗೆ ಇಡೀ ಸಮಿತಿ ರಾಜ್ಯದ ಮಾತೆರೆಗಳ ಭಾಗ್ಯೋದಯ ತಗೊಂಡು ಮಧ್ಯಾಹ್ನದಾತು ಬರ್ತು ಪರಮಾತ್ಮದ ಸಂಧಾನಂಚಿನ ಪೂಜೆ ಪುರಸ್ಕಾರ ಮನ್ಪಾದು ಗೋಧೂರು ಲಗ್ನಮೂರ್ತರ ಬರ್ತು ಗೂಜಪಡಾಯನ ಬಾಲಭಂಡಾರ ಏರಾಯನ ಚಪ್ಪಾರ್ದಂ ಪಾಪತ್ತಾಯನ ಪಡಿಯ ರೀಪರ್ಪಾಯನ ಎಣ್ಣೆ ಮೀಪಾನ ಮಂಗಲ ಸ್ಥಾನ ಪಂಪಾಯನ ಬೀರ ಪಟ್ಟಾಯನ ತೆಂಬ ರೈತ ಗೋಪವನ ಗರ್ಗಾರದಿಚ್ಚಿದ ಗಲಿಗಡು ಒಂದಿಗಳಿಗೆ ಇಷ್ಟಪಾಲಿಸಿನ ತಟ್ಟುಪಾರ ಒಂದು ಅಮೂರ್ತಗಳಿಗೆ ಸಿದ್ಧಾಗ ಮನ್ಪಾದು ಭಕ್ತಿಕಾರದ ಗೊಂತುಲು ಬತ್ತಲ್ಲ ಬಲತು ನೀಮನ್ನು ಅಮೂರ್ತಗಳಿಗೆ ರಾಜಗಳು ಬತ್ತಂದು ಜಾನ್ ಪಡ್ಕೊಂಡು ಬಾರಿತ್ತು ಮಾಯ್ಕಾರ ಮೈಸೂರು ನಗರ ಪಡ್ಕೊಂಡು ಬಾರಿ ಬಂತಲ್ಲ ಎಲ್ಲ ತಗೊಂಡು ಮಲ್ಲ ತಗೊಂಡು ಹಣ್ಣುಗಳು ಎಣ್ಣ ತಗೊಂಡು ಅಪ್ಪಣ್ಣ ಕೊಂಡು ಬಾರಿ ಬಂತಲ್ಲ ಅವಂಜಿ ರಾಜ್ಯ ಬಿಡ್ತು ನಂಗಿ ರಾಜ್ಯ ಮಂಗಲ ಪ್ರಾರ್ಥನೆ ಇದು ಬರಲ್ಲ ಓಂಕಾರಣ ಬಿಡಲ್ಲ ಚಿತ ಮಾತಲ್ಲ ಬಿಡೊಂದು ಭೂಮಿ ನಾವಲ್ಲ ಭೂಮಿ ಬಿಡಲ್ಲ ದೀಸುತ್ತಿಗೆ ಬಿಡಲ್ಲ ಏರ ಇಂಚು ಬಲಿಟಾವಲ್ಲ ಏರ ಇಂಚು ಬಲಿ ಬಿಡಲ್ಲ ಆಯುದ್ಧದ ಮಾಯ ಗೆಲುದ್ದದ ಮಾಲಿಟ್ಟು ಪರಿಪೂರ್ಣ ಬದ್ಧಾಗಿ